ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ಚೈನಾದಲ್ಲಿ ಕಾಣಿಸ್ಕೊಂಡಿರುವಂತಹ ಹೊಸ ವೈರಸ್ ಬಗ್ಗೆ ನಾವು ಮಾತಾಡೋಣ, ಮತ್ತೆ ನಮ್ ಇಂಡಿಯಾ ಥರ್ಡ್ ವೇವ್ಗೆ ಹೋಗುತ್ತಾ ಹೋಗಲ್ವಾ, ಫರ್ದರ್ ಆಗಿ ಏನೇನ್ ಒಂದು ಪ್ರಿಡಿಕ್ಷನ್ಸ್ ಇದೆ ಅದ್ರ ಬಗ್ಗೆ ಎಲ್ಲ ಈ ವಿಡಿಯೋದಲ್ಲಿ ನಾವು ಕ್ಲಿಯರ್ ಆಗಿ ಮಾತಾಡೋಣ. ವೆಲ್ಕಮ್ ಟು ನಾಲೆಡ್ಜ್ ಫ್ಯಾಕ್ಟ್ರಿ. ಓಕೆ, ಚೈನಾದಲ್ಲಿ H10N3 ಅನ್ನುವಂತಹ ಒಂದು ಹೊಸ ವೈರಸ್ ಕಾಣಿಸ್ಕೊಂಡಿದೆ ಅಂತ ಹೇಳಿ ಒಂದು ರಿಪೋರ್ಟ್ ಹೊರಗಡೆ ಬಂತು. ಅದನ್ನ May 28 ಚೈನಾ ಆ ಪ್ರೆಸ್ ರಿಪೋರ್ಟ್ ನ ಹೊರಗಡೆ ಬಿಟ್ರು. ಈ ತರ ನಮ್ಮ ಕಂಟ್ರಿಯಲ್ಲಿ ಒಂದು ಹೊಸದಾಗಿರುವಂತ ಒಂದು ವೈರಸ್ ಕಾಣಿಸ್ಕೊಂಡಿದೆ, ಅದು ಅದ್ರ ಹೆಸರು H10N3 ಅನ್ನುವಂತ ಒಂದು ವೈರಸ್ ಕಾಣಿಸ್ಕೊಂಡಿದೆ. ಇದು ಯಾವ ಪ್ಲೇಸ್ ಅಲ್ಲಿ ಕಾಣಿಸ್ಕೊಂಡಿದೆ ಅಂತ ಹೇಳಿದ್ರೆ, ಜೇಯಾಂಗ್ಸು ಅನ್ನುವಂತ ಒಂದು ಪ್ಲೇಸ್ ಅಲ್ಲಿ ಕಾಣಿಸ್ಕೊಂಡಿದೆಯಂತೆ. 41 ವರ್ಷದ ವ್ಯಕ್ತಿ, ಅವರ ಹೆಸರು ಜೆನ್ಜಿಯಾಂಗ್ ಅನ್ನುವಂತ ಒಬ್ಬ ವ್ಯಕ್ತಿ ಬಾಡಿಯಲ್ಲಿ ಇದು ಕಾಣಿಸ್ಕೊಂಡಿದೆ ಅಂತ ಹೇಳಿ ರಿಪೋರ್ಟ್ ಮಾಡಿದ್ದಾರೆ. ಈ ವೈರಸ್ದು ಒಂದು ಬಯೋಲಾಜಿಕಲ್ ಸ್ಟ್ರಕ್ಚರ್ ನ ಎಷ್ಟೋ ಸೈಂಟಿಸ್ಟ್ ಗಳು, ಬೇರೆ ಬೇರೆ ದೇಶದ ಸೈಂಟಿಸ್ಟ್ ಗಳೆಲ್ಲ ರಿಸರ್ಚ್ ಮಾಡಿರೋದ್ರಲ್ಲಿ ಇದು ಫಸ್ಟ್ ಟೈಮ್ ಮನುಷ್ಯರಿಗೆ ಬಂದಿರುವಂತಹ ಒಂದು ವೈರಸ್ ಅಂತ ಹೇಳಿ ಹೇಳಿದ್ದಾರೆ. ಇದಕ್ಕಿಂತ ಮುಂಚೆ ಇದು ಬರ್ಡ್ಸ್ ಗಳಿಗೆ, ಇದು ಒಂದು ಬರ್ಡ್ ಫ್ಲೂ ಅಂತ ಹೇಳ್ತಾ ಇದ್ದಾರೆ. ಅದು ಬರ್ಡ್ ಫ್ಲೂ ಅಂತ ಹೇಳಿದ್ರೆ ಈ ಪಾರಿವಾಳ, ಕೋಳಿ, ಈಗ ನಾರ್ಮಲ್ ಆಗಿ ಕೊರೋನಾ ಎಲ್ಲ ಬಂದಾಗ ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ಕೋಳಿಗಳನ್ನೆಲ್ಲ ಸಾಯಿಸಿದ್ರು, ಬರ್ಡ್ ಫ್ಲೂ ಅದರಿಂದನೇ ಬರ್ತಾ ಇದೆ ಅಂತೆಲ್ಲ ಹೇಳಿ ಸಾಯಿಸಕ್ಕೆಲ್ಲ ಮಾಡಿದ್ರು. ಆದ್ರೆ ಇದು ಒಂದು ಕೋಳಿಯಿಂದನೋ ಅಥವಾ ಮನುಷ್ಯರು ತುಂಬಾ ಮನುಷ್ಯರಿಗೆ ಹತ್ರ ಇರುವಂತಹ ಪಕ್ಷಿಗಳಿಂದ ಯಾವ್ದ್ರಿಂದನೂ ಬರ್ತಾ ಇಲ್ಲ. ಇದು ಈ ಕಾಡಲ್ಲಿ ಇರುವಂತಹ ಪಕ್ಷಿಗಳಿರ್ತಾವಲ್ಲ, ವೈಲ್ಡ್ ಬರ್ಡ್ಸ್, ಕಾಡಲ್ಲಿ ಇರುವಂತಹ ಪಕ್ಷಿಗಳಿಂದ ಇದು ಬರುವಂತ ಒಂದು ಸಾಧ್ಯತೆಗಳಿದೆ ಅಂತ ಹೇಳಿ ಹೇಳಿದ್ದಾರೆ. ಆದ್ರೆ ಇದನ್ನ ಅಮೆರಿಕ ಆಗಿರಬಹುದು, ಬೇರೆ ದೇಶದ ಎಷ್ಟೋ ರಿಸರ್ಚರ್ಸ್ ಏನಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ಒಂದು ವೈರಸ್ ಬರ್ಡ್ ಇಂದ ಬಂದಿದೆ ಅಂತ ಹೇಳಿದ್ರೆ ಬರ್ಡ್ಸ್ ಗೆ ಸ್ಪ್ರೆಡ್ ಆಗ್ಬೇಕು, ಬಟ್ ಇದು ಹೇಗೆ ಒಬ್ಬ ವ್ಯಕ್ತಿ ಅಂದ್ರೆ ಒಂದು ಮನುಷ್ಯನ್ಗೆ ಇದು ಹೇಗೆ ಸ್ಪ್ರೆಡ್ ಆಗೋದಕ್ಕೆ ಸಾಧ್ಯ? ನಾರ್ಮಲ್ ಆಗಿ ಬರ್ಡ್ ಫ್ಲೂ ಅಂತ ಹೇಳಿದ್ರೆ ಅದು 90% ಮನುಷ್ಯರಿಗೆ ಸ್ಪ್ರೆಡ್ ಆಗಲ್ಲ, ಒಂದು 10% ಚಾನ್ಸ್ ಇರಬಹುದೇನೋ ಅಷ್ಟೇ. ಆದ್ರೆ ಇದು ಈಗ್ತಾನೆ ಬಂದಿದೆ ಅಂತ ಹೇಳ್ತಾ ಇದಾರೆ, ಬಟ್ ಫಸ್ಟ್ ಟೈಮ್ ಒಬ್ಬ ವ್ಯಕ್ತಿಗೆ ಸ್ಪ್ರೆಡ್ ಆಗಿದೆ ಅಂತ ಹೇಳ್ತಾ ಇದಾರೆ. ಆದ್ರೆ ಇದಕ್ಕೆ ಚೈನಾ ಕೊಡುವಂತ ಎಕ್ಸ್ಪ್ಲನೇಷನ್ ಏನಿದೆ, ಹೇಗಿದೆ ಅಂತ ಹೇಳಿದ್ರೆ, ಈ ಒಂದು ವೈರಸ್ ಅಷ್ಟೊಂದು ತುಂಬಾ ಡೇಂಜರಸ್ ಏನಿಲ್ಲ, ಇದು ಯಾರಿಗೂ ಸ್ಪ್ರೆಡ್ ಆಗಲ್ಲ, ಮನುಷ್ಯರಿಂದ ಮನುಷ್ಯರಿಗೆ ಸ್ಪ್ರೆಡ್ ಆದ್ರೂ ಕೂಡ ಇದು ಅಷ್ಟೊಂದು ಡ್ಯಾಮೇಜ್ ಏನು ಕ್ರಿಯೇಟ್ ಮಾಡಲ್ಲ, ಅಷ್ಟು ಡೇಂಜರಸ್ ಆಗಿರುವಂತ ವೈರಸ್ ಏನಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದೇ ರೀತಿ ಅವರು 2019 ನವೆಂಬರ್ ಅಲ್ಲಿ ಕೋವಿಡ್ ಫಸ್ಟ್ ರಿಪೋರ್ಟ್ ಆದಾಗ ವುಹಾನ್ ಅಲ್ಲಿ ಅವ್ರು ಹೀಗೆ ಹೇಳಿದ್ದು, ಇದರ ಈ ವೈರಸ್ ಸ್ಪ್ರೆಡ್ ಆಗಲ್ಲ ಅಂತ ಹೇಳಿ ಒಂದು 10-15 ಡೇಸ್ ಅಲ್ಲೇ ಲಕ್ಷ ಜನಕ್ಕೆ ಅಲ್ಲಿ ಸ್ಪ್ರೆಡ್ ಆಯಿತು, ಅದರಲ್ಲಿ ಸಾವಿರಗಟ್ಟಲೆ ಜನರು ತೀರ್ಕೊಂಡ್ರು. ಸೊ ಈ ತರ ವಿಷಯಗಳೆಲ್ಲ ಇದೆ. ಈಗ ಚೈನಾನ ನಂಬಬೇಕಾ ನಂಬಾರ್ದ ಅನ್ನೋಂತ ಒಂದು ವಿಷಯ. ಅದು ಅಲ್ಲದೆ ಈ ಒಂದು ನ್ಯೂಸ್ ನ May 28 ಅವರು ರಿಲೀಸ್ ಮಾಡಿದ್ದಾರೆ ಪ್ರೆಸ್ ರಿಪೋರ್ಟ್ ಅಲ್ಲಿ, ಬಟ್ ಆ ವ್ಯಕ್ತಿಗೆ ಆ ವೈರಸ್ ಸ್ಪ್ರೆಡ್ ಆಗಿರುವಂತದ್ದು 1 ತಿಂಗಳಿಗಿಂತ ಮುಂಚೆ, ಅಂದ್ರೆ 1 ತಿಂಗಳಿಂದ ಅವ್ರು ಟ್ರೀಟ್ಮೆಂಟ್ ತಗೋತಾ ಬರ್ತಾ ಇದಾರೆ. ಚೈನಾ ಹೇಳ್ತಿರೋದು ಏನಂತ ಹೇಳಿದ್ರೆ, 1 ತಿಂಗಳಿಂದ ಅವ್ರು ಟ್ರೀಟ್ಮೆಂಟ್ ತಗೋತಾ ಇದಾರೆ, ಬಟ್ ಅವ್ರಿಗೆ ಯಾವುದೇ ಆಗಿರುವಂತಹ ಒಂದು ತೊಂದರೆ ಕಾಣಿಸ್ಕೊಂಡಿಲ್ಲ, ಇದು ಅಷ್ಟು ಈಸಿಯಾಗಿ ಸ್ಪ್ರೆಡ್ ಆಗಲ್ಲ ಅಂತ ಹೇಳಿ ಕೆಲವೊಂದು ವಿಷಯಗಳನ್ನ ಹೇಳ್ತಾ ಇದಾರೆ. ನಾವು ಚೈನಾನ ನಂಬಕ್ಕೂ ಆಗಲ್ಲ, ನಮ್ದೇ ಇರೋಕ್ಕೂ ಆಗಲ್ಲ, ಯಾಕಂದ್ರೆ ಫಸ್ಟ್ ಟೈಮ್ ಈಗ ಅವ್ರ ಹತ್ರನೇ ಕಾಣಿಸ್ಕೊಂಡಿರುವಂತದ್ದು, ಈಗ ಅದು ಎಲ್ಲೂ ಈಗ ಹೊರಗಡೆ ಕಾಣಿಸ್ಕೊಂಡಿಲ್ಲ. ಒಂದು ಇನ್ನೊಂದು ಏನಂತ ಹೇಳಿದ್ರೆ, ಅಮೆರಿಕಾದ ಒಬ್ಬ ರಿಸರ್ಚರ್ ಆಗಿರುವಂತ ಡಾಕ್ಟರ್ ಆಂಥನಿ ಫಾಸಿ ಅಂತ ಒಬ್ಬ ವ್ಯಕ್ತಿ, ಇವ್ರು ಏನಂತ ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಆಗ ಅಂದ್ರೆ 2019-20 ಅವರು 20 ಒಂದು ರಿಪೋರ್ಟ್ ನ ರಿಲೀಸ್ ಮಾಡ್ತಾರೆ ಆಂಥನಿ ಫಾಸಿ. ಅದರಲ್ಲಿ ಏನಂತ ರಿಲೀಸ್ ಮಾಡ್ತಾರೆ ಅಂತ ಹೇಳಿದ್ರೆ, ಚೈನಾದಿಂದ ಕೊರೋನಾ ಸ್ಪ್ರೆಡ್ ಆಗಿಲ್ಲ, ಅದು ಒಂದು ನ್ಯಾಚುರಲ್ ಆಗಿರುವಂತ ಒಂದು ವಿಷಯ, ಅದು ಯಾವುದೋ ಲ್ಯಾಬ್ ಇಂದ ಎಲ್ಲಿಂದನೋ ಲೀಕ್ ಆಗಿಲ್ಲ ಅಂತ ಹೇಳಿ ಒಂದು ನೋಟಿಸ್ ನ ರಿಲೀಸ್ ಮಾಡಿದ್ರು. ಆದ್ರೆ ಈಗ ಅವರು ರಿಲೀಸ್ ಮಾಡಿರುವಂತ ನೋಟಿಸ್ ಏನು ಅಂತ ಹೇಳಿದ್ರೆ, ಈ ಕೋವಿಡ್ ಅನ್ನೋದು ಡೆಫಿನೆಟ್ ಆಗಿ ಚೈನಾದಲ್ಲಿರುವಂತಹ ಒಂದು ಲ್ಯಾಬ್ ಇಂದಾನೇ ರಿಲೀಸ್ ಆಗಿದೆ ಅಂತ ಅವರು ಒಂದು ನೋಟಿಸ್ ಕೊಟ್ಟಿದ್ದಾರೆ. ಏನಪ್ಪಾ ಇವ್ರು ಈ ತರ ಆಗಾತ್ರ ಹೇಳಿದ್ರು, ಅಲ್ಲಿಂದ ಏನು ಆಗಿಲ್ಲ ಅಂತ ಹೇಳಿದ್ರು, ಈಗ ಅಲ್ಲಿಂದಲೇ ಆಗಿದೆ ಅಂತ ಹೇಳ್ತಾ ಇದಾರೆ ಅಂತ ಹೇಳಿದ್ರೆ, ಅವ್ರು ಕೊಡ್ತಾ ಇರೋ ಎಕ್ಸ್ಪ್ಲನೇಷನ್ ಏನು ಅಂತ ಹೇಳಿದ್ರೆ, ನಮ್ ಯಾರಿಗೆ ಆಗಿದ್ರು, ನಮ್ದು ಒಂದು ಪರಂಪರೆ ಅಂತ ಇರುತ್ತೆ, ವಂಶ ಅಂತ ಇರುತ್ತೆ, ಆನ್ಸೆಸ್ಟರ್ಸ್ ಅಂತ ಇರ್ತಾರೆ, ನಮ್ಮ ತಂದೆ ಅವ್ರ ತಂದೆ ಅವ್ರ ತಂದೆ ಅವ್ರ ತಂದೆ ಅಂತ ಇತರ ಇರ್ತಾರೆ. ಈಗ ನಾವು ಬರ್ಬೇಕು ಅಂತ ಹೇಳಿದ್ರೆ ನಮ್ಮ ವಂಶ ಪರಂಪರೆ ಇರಬೇಕು. ಅದೇ ತರ ಈ ಭೂಮಿಯಲ್ಲಿ ಎಲ್ಲಾದು ಅದೇ ತರನೆ, ಒಂದು ಸಣ್ಣ ಹುಳ ಇಂದ ಹಿಡಿದು ಒಂದು ದೊಡ್ಡ ಪ್ರಾಣಿವರೆಗೂ ಎಲ್ಲಾನು ಅದೇ ತರನೆ ಇರುವಾಗ ಈ ವೈರಸ್ ಬಂದಿದೆ, ಬಟ್ ಇದರದ್ದು ಬಯಾಲಜಿಕಲ್ ಬಾಡಿ ಗೊತ್ತಾಗ್ತಾ ಇಲ್ಲ. ಅದು ಅಲ್ಲದೆ ಈಗ ಮ್ಯೂಟೇಷನ್ ಆಗ್ತಾ ಇದೆ. ಮ್ಯೂಟೇಷನ್ ಅಂತ ಹೇಳಿದ್ರೆ, ಆಗ ಈಗ 2019 ಅಲ್ಲಿ ಬಂದಿದ್ಕಿಂತ ಈಗ ತುಂಬಾ ಫಾಸ್ಟ್ ಆಗಿ ಸ್ಪ್ರೆಡ್ ಆಗ್ತಾ ಇದೆ, ತುಂಬಾ ಪವರ್ ಇದೆ ಅಂತ ಹೇಳ್ತಾ ಇದಾರೆ ಅದ್ರ ಬಯಾಲಜಿಕಲ್ ಬಾಡಿ. ಸೊ ಅದ್ರ ಮ್ಯೂಟೇಷನ್ ಆಗ್ತಾ ಇದೆ ಅಂತ ಹೇಳಿದ್ರೆ, ಇದು ಮನುಷ್ಯರೇ ಕ್ರಿಯೇಟ್ ಮಾಡಿರುವಂತದ್ದು, ಯಾಕಂದ್ರೆ ಇದಕ್ಕೆ ಪ್ರಾಪರ್ ಆಗಿರೋ ಇದ್ರ ಬಯಾಲಜಿಕಲ್ ಫ್ಯಾಮಿಲಿ ಯಾರು ಅಂತ ಗೊತ್ತಾಗ್ತಾ ಇಲ್ಲ.
ಅದರಿಂದ ಇದು ಮ್ಯೂಟೇಷನ್ ಆಗಿರುವಂತ ವೈರಸ್, ಅದು ಅಲ್ಲದೆ ಇದು ಚೈನಾದಲ್ಲಿ ಒಂದು ಲ್ಯಾಬ್ ಇಂದ ಲೀಕ್ ಆಗಿರುವಂತ ವೈರಸ್ ಅಂತ ಹೇಳಿ ಕನ್ಫರ್ಮ್ ಆಗಿ ಹೇಳ್ತಾ ಇದ್ದಾರೆ. ಓಕೆನಾ, ಈಗ ಇಷ್ಟು ವಿಷಯಗಳು ನಡೆದಿದೆ, ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ ನೀವು ಮರೀದೆ ಕಮೆಂಟ್ ಅಲ್ಲಿ ನನಗೆ ತಿಳಿಸಿ, ಅಂದ್ರೆ ತುಂಬಾ ಜನಕ್ಕೆ ಶೇರ್ ಮಾಡಿ. ಈಗ ಚೈನಾ ಹೇಳ್ತಾ ಇದ್ದಾರೆ ಇದೇ ತರನೇ ಕೋವಿಡ್ ಬಂದಾಗ ನಾವು ಅನ್ಕೊಂಡಿದ್ವಿ, ಚೈನಾದಲ್ಲಿದೆ ಅದು ಇಲ್ಲಿಗೆಲ್ಲ ಹೇಗೆ ಬರುತ್ತೆ ಅಂತ ಅನ್ಕೊಂಡಿದ್ವಿ, ಆದ್ರೆ ಇಲ್ಲಿವರೆಗೂ ಬಂತು. ನಮ್ಮ ನಮ್ಮ ಎಲ್ಲಾ ಬೀದಿಗಳವರೆಗೂ ಈಗ ಕೋವಿಡ್ ವೈರಸ್ ಬಂದಿದೆ, ನಾವೆಲ್ಲರೂ ಅನುಭವಿಸ್ತಾ ಇದ್ದೀವಿ. ಸೊ ಈಗ ಹೊಸ ವೈರಸ್ ಏನೋ ಒಂದು ಕಾಣಿಸ್ಕೊಂಡಿದೆಯಂತೆ, ಇದ್ಯಾವ ತರ ಅಂತ ಗೊತ್ತಿಲ್ಲ. ಈ ಕೋವಿಡ್ ನೆಕ್ಸ್ಟ್ ಕಡಿಮೆ ಆದ ತಕ್ಷಣ ಆ ವೈರಸ್ ನಾವೇಗ್ಲೂ ರಿಲೀಸ್ ಮಾಡ್ತಾರ ಅಂತ ನಮ್ಗೆ ಗೊತ್ತಿಲ್ಲ. ಸೊ ಏನೋ ನಡೀತಾ ಇದೆ ಈ ತರ. ಅದರಲ್ಲಿ ಇನ್ನೊಂದೇನು ಅಂತ ಹೇಳಿದ್ರೆ, ನಮ್ ಇಂಡಿಯಾ ಈಗ ಥರ್ಡ್ ವೇವ್ಗೆ ಹೋಗುತ್ತಾ ಹೋಗಲ್ವಾ ಅಂತ ಒಂದು ದೊಡ್ಡ ಪ್ರಶ್ನೆ ಇದೆ. ಸೊ ಹಾಗೆ ನೋಡಿದ್ರೆ ಒಂದು ಒಳ್ಳೆ ವಿಷಯ ಏನು ಅಂತ ಹೇಳಿದ್ರೆ, ಈಗ ಇಂಡಿಯಾದಲ್ಲಿ ಕೋವಿಡ್ ಕೇಸಸ್ ಕಡಿಮೆ ಆಗ್ತಾ ಬರ್ತಾ ಇದೆ. ನಿಯರ್ಲಿ 1 ಲ್ಯಾಕ್ ಹತ್ರ ಅಷ್ಟೇ ಇರೋದು, 4 ಲ್ಯಾಕ್, 3 ಲ್ಯಾಕ್, 4 ಲ್ಯಾಕ್ ವರೆಗೂ ಡೈಲಿ ಕೇಸಸ್ ರೆಕಾರ್ಡ್ ಆಗ್ತಾ ಇದ್ದಿದ್ದು ಈಗ ಜಸ್ಟ್ 1 ಲ್ಯಾಕ್ 1 ಲ್ಯಾಕ್ 25,000 ಬರ್ತಾ ಇದೆ. ಅದರಲ್ಲೂ ತುಂಬಾ ಕಡೆ ಕಡಿಮೆ ಆಗಿದೆ. ಈಗ ಮಹಾರಾಷ್ಟ್ರ, ಕೆಲವೊಂದು ನಾರ್ತ್ ಇಂಡಿಯಾ ಸೈಡ್ ಅಲ್ಲೆಲ್ಲ ಕಡಿಮೆ ಆಗ್ತಾ ಬರ್ತಾ ಇದೆ. ಈಗ ತಮಿಳ್ನಾಡು ಇಲ್ಲೆಲ್ಲ ಜಾಸ್ತಿ ಆಗ್ತಿದೆ, ಯಾಕಂದ್ರೆ ಆಗ ತಮಿಳ್ನಾಡಲ್ಲೆಲ್ಲ ಕಡಿಮೆ ಇತ್ತು, ಈಗ ತಮಿಳ್ನಾಡು ಆ ಕಡೆ ಎಲ್ಲ ಸ್ವಲ್ಪ ಜಾಸ್ತಿ ಆಗ್ತಾ ಬರ್ತಾ ಇದೆ. ಒಂದ್ ದಿನಕ್ಕೆ 26,000 ಇಂದ 28,000 ವರೆಗೂ ಕೇಸಸ್ ರೆಕಾರ್ಡ್ ಮಾಡ್ತಾ ಇದ್ದಾರೆ ತಮಿಳ್ನಾಡಲ್ಲಿ. ಸೊ ಮೇ ಬಿ ಅವರು ಲಾಕ್ಡೌನ್ ತಂದ್ರು, ಅವರು ಬೇಗ ಕಡಿಮೆ ಮಾಡ್ತಾರೆ. ಸೊ ಈ ಲಾಕ್ಡೌನ್ಗೆ ತಂದಿದ್ದಾರೆ, ನಾವು ಈಗ ಸ್ವಲ್ಪ ಕಡಿಮೆ ಆಗ್ತಾ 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 ಸ್ವಲ್ಪ ಈ ಆಟಗಳ ಆಟಾಡಕ್ ಸ್ಟಾರ್ಟ್ ಮಾಡ್ಬಿಟ್ಟಿದೀವಿ. ಆ ಹೇಗೆ ಫಸ್ಟ್ ವೇವ್ ಬಂದಾಗ ಸ್ವಲ್ಪ ಕಡಿಮೆ ಆದ ತಕ್ಷಣ ಥಿಯೇಟರ್ ಎಲ್ಲ ಓಪನ್ ಆಯ್ತು, ಎಲ್ಲ ಓಪನ್ ಆಗಕ್ ಸ್ಟಾರ್ಟ್ ಆಯ್ತು, ಥಿಯೇಟ್ರು, ಬೀಚು, ಮಾಲು, ಅದು ಇದು ಎಲ್ಲ ಓಪನ್ ಆಯ್ತು. ಅದೇ ತರ ಈಗ ಸ್ವಲ್ಪ ಆಟಗಳನ್ನ ಸ್ಟಾರ್ಟ್ ಮಾಡಿದೀವಿ. ಈಗ CBSE ಎಕ್ಸಾಮ್ಸ್ ಕ್ಯಾನ್ಸಲ್ ಮಾಡಿದ್ದಾರೆ, ಏನಕ್ಕೆ ಈ ಸೆಕೆಂಡ್ ವೇವ್ ಇಂದ ಆಗಿ ಕ್ಯಾನ್ಸಲ್ಸ್ ಮಾಡಿದ್ದಾರೆ. ಆದ್ರೆ ಈ ಥರ್ಡ್ ವೇವ್ ಒಳಗೆ ಎಂಟರ್ ಆಗ್ತೀವಾ ಆಗಲ್ವಾ ಅನ್ನೋದು ನಮ್ ಕೈಯಲ್ಲೇ ಇರೋದು, ನಮ್ ದೇಶದ ಕೈಯಲ್ಲೇ ಇರೋದು, ಒಬ್ಬೊಬ್ಬ ಪ್ರಜೆ ಕೈಯಲ್ಲೂ ಇರುವಂತ ಒಂದು ಜವಾಬ್ದಾರಿ ಅದು. ಆ ವಿಷಯನ ನಾವು ತಗೊಂಡ್ರೆ ಥರ್ಡ್ ವೇವ್ಗೆ ಹೋಗ್ತೀವೋ ಹೋಗಲ್ವಾ ಅಂತ ಹೇಳಿದ್ರೆ, ಹೋಗಲ್ಲ ಅಂತ ಹೇಳೋಕೆ ಆಗಲ್ಲ, ಹೋಗಿ ಹೋಗ್ತೀವಿ. ಯಾಕಂತ ಹೇಳಿದ್ರೆ ನಡೀತಾ ಇರೋ ವಿಷಯಗಳ ಹಾಗೆ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ನಮ್ಮ ಮನೆ ಪೇಪರ್ ಇದು, ನ್ಯೂಸ್ ಪೇಪರು, ಡೈಲಿ ನಾನು ಮಾರ್ನಿಂಗ್ ಓದ್ತೀನಿ, ಬಟ್ ಇಷ್ಟು ದಿನದಿಂದ ನಾನು ಅಬ್ಸರ್ವ್ ಮಾಡಿರ್ಲಿಲ್ಲ. ಇದ್ರಲ್ಲಿ ಏನು ಅಂತ ಹೇಳಿದ್ರೆ, ನೋಡಿ, ಇದು ಜೂನ್ 1 ತಾರೀಕು ಇದು ಪೇಪರು, ಜೂನ್ 1 ತಾರೀಕು ಪೇಪರು. ನಿಮಗೆ ಕಾಣಿಸ್ತಾ ಇದೆ ಅಂತ ಗೊತ್ತಿಲ್ಲ, ಮೋಸ್ಟ್ಲಿ ಸೆಲ್ಫ್ ಕ್ಯಾಮ್ರಾ ಇರೋದ್ರಿಂದ ನಿಮ್ಗೆ ರಿವರ್ಸ್ ಇಮೇಜ್ ಅಲ್ಲಿ ಕಾಣಿಸ್ತಾ ಇರ್ಬೋದು, ಬಟ್ ಇಟ್ಸ್ ಓಕೆ. ಇಲ್ಲಿ ಈ ಇಮೇಜ್ ನ ನೋಡಿದ್ರೆ ಇದು ಮೈಸೂರಲ್ಲಿರುವಂತಹ ಮಾರ್ಕೆಟ್ ಅಲ್ಲಿ ತೆಗ್ದಿರೋಂತ ಪಿಕ್ಚರ್ ಇದು. ಈ ಫೋಟೋದಲ್ಲಿ ನೀವು ನೋಡಿದ್ರೆ ತುಂಬಾ ಜನ ಮಾಸ್ಕ್ ಹಾಕಿರಲ್ಲ. ಫೋಕಸ್ ಆಗ್ತಿದೆಯಾ ಇಲ್ಲ ಅಂತ ಗೊತ್ತಿಲ್ಲ. ನಿಮ್ಮ ಮನೇಲಿ ಈ ಮೈಸೂರು ಮಿತ್ರ ಇದ್ರೆ ಓಪನ್ ಮಾಡಿ ನೋಡಿ, ಅಥವಾ ಬೇರೆ ಎಲ್ಲಾ ಪೇಪರ್ಗಳಲ್ಲೂ ಹಾಕಿರ್ತಾರೆ. ಆಲ್ಮೋಸ್ಟ್ ಒಬ್ರು ಕೂಡ ಮಾಸ್ಕ್ ಹಾಕಿಲ್ಲ, ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಒಂದು ಟೈಮ್ ಕೊಟ್ಟಿದ್ದಾರೆ, ಮಂಡೇ ಮತ್ತೆ ಥರ್ಸ್ಡೇ ಮಾತ್ರ ಇದ್ರ ಹೊರಗಡೆ ಬಂದು ಪರ್ಚೇಸ್ ಮಾಡ್ಬೋದು ಅಂತ ಹೇಳಿ ಒಂದು ಟೈಮ್ ಕೊಟ್ಟಿದ್ದಾರೆ. ಆ ಟೈಮ್ ನ ಜನರು ಹೇಗೆ, ಓಕೆ, ಎಲ್ರಿಗೂ ಅವಶ್ಯಕತೆ ಇದೆ, ವೆಜಿಟೇಬಲ್ಸ್ ತಗೋಬೇಕು, ಊಟ ಬೇಕೇ ಬೇಕು, ಏನೇ ಲಾಕ್ಡೌನ್ ಮಾಡಿದ್ರು ಅವಶ್ಯಕತೆ ಇದೆ, ಅಕ್ಸೆಪ್ಟ್ ಮಾಡ್ಕೊಳ್ಳೋಣ. ಹಾಗನ್ಬಿಟ್ಟು ಜನರು ಮಾಸ್ಕ್ ಹಾಕಿಲ್ಲ, ತುಂಬಾ ಒಂದು ಬೇಜವಾಬ್ದಾರಿಯಿಂದ ನಮ್ಗೆಲ್ಲ ಬರಲ್ಲ ಕಣ ಕೋವಿಡ್, ಈ ಕೋವಿಡ್ ಎಲ್ಲ ಏನೂ ಇಲ್ಲ ಅನ್ನೋ ಅಂತ ಒಂದು ರೀತಿಲಿ ಜನರು ಸುತ್ತಾಡ್ತಾ ಇದ್ದಾರೆ. ಆಮೇಲೆ ಅದು ಮಾತ್ರ ಅಲ್ಲದೆ, ಸರಿ, ಈಗ ಮಾರ್ಕೆಟ್ ಅಲ್ಲಿ ಇರೋರೇನೋ, ಮಾರ್ಕೆಟ್ ಅಲ್ಲಿ ಬರೋರೇನೋ ಗೊತ್ತಿಲ್ಲದೆ ಇರೋರು ಅಂತ ಹೇಳ್ಬೋದು, ಕೆಲವೊಂದು ಜನ ದಾನ ಧರ್ಮಗಳು ಮಾಡ್ತಾ ಇದ್ದಾರೆ. ಈಗ ಅವ್ರನ್ನ ನಿಮ್ಗೆ ತೋರಿಸ್ತೀನಿ ನೋಡಿ, ಇಲ್ಲಿ ನೋಡಿ, ಒಂದು ನಿಮಿಷ. ಈ ಫೋಟೋಸ್ನ ನೋಡಿದ್ರೆ, ಈ ಫೋಟೋ ಇದೆಯಲ್ವಾ, ಇವ್ರು ಏನೋ ಮಾಡ್ತಾ ಇದಾರೆ, ಅದೇನು ಅಂತ ಗೊತ್ತಿಲ್ಲ ನನಗೆ, ಬಟ್ ಎಷ್ಟು ಜನ ಡಿಸ್ಟೆನ್ಸೇ ಇಲ್ಲದೆ ಕೂತಿದ್ದಾರೆ ನೋಡಿ. ಓಕೆನಾ, ನೆಕ್ಸ್ಟ್ ಇಲ್ಲಿ ನೋಡಿ, ಒಂದು ಆಂಬ್ಯುಲೆನ್ಸ್ ನ ಓಪನಿಂಗ್ ಕೊಡ್ತಾ ಇದ್ದಾರೆ, ಬಟ್ ಇಲ್ಲೂ ಕೂಡ ಯಾವನ ಹತ್ರ ಡಿಸ್ಟೆನ್ಸ್ ಇಲ್ಲ. ಅದ್ರಲ್ಲಿ ಎಷ್ಟೊಂದು ಜನ ಮಾಸ್ಕ್ ನ ಇಲ್ಲಿಗೆ ಹಾಕೊಂಡಿರ್ತೀರ. ಆಮೇಲೆ ಏನೋ ಊಟ ಕೊಡೋದು ಆಗಿರ್ಬೋದು, ಈ ತರ ದಾನ ಧರ್ಮ ಎಲ್ಲ ಮಾಡ್ತಾ ಇದಾರೆ, ಬಟ್ ಯಾರು ಕೂಡ ಡಿಸ್ಟೆನ್ಸ್ ಇಲ್ಲ. ಹಳ್ಳಿಗಳಿಗೆ ಹೋಗ್ತಾರೆ, ಊಟ ಕೊಡ್ತೀವಿ ಹಾಗೆ ಹೇಗೆ ಅಂತ ಹೇಳಿ ಒಂದು ಹತ್ತು ಇಪ್ಪತ್ತು ಜನ ಹೋಗ್ತಾರೆ, ಅವ್ರು ಯಾರು ಡಿಸ್ಟೆನ್ಸ್ ಫಾಲೋ ಮಾಡಲ್ಲ. ಓಕೆನಾ, ಈ ತರ ಇರುವಾಗ ನೀವು ದಾನ ಮಾಡೋದಕ್ಕಿಂತ ನೀವು ಹೋಗಿ ಕೋವಿಡ್ ನ ಸ್ಪ್ರೆಡ್ ಮಾಡೋದೇ ಜಾಸ್ತಿ ಆಗಿದೆ. ದಾನ ಮಾಡಿ, ಸ್ವಲ್ಪ ಪ್ರಿಕಾಷನಲ್ ಆಗಿ ಯೂಸ್ ಇರಿ. ನೋಡಿ, ಈ ಎಲ್ಲಾ ಪೇಪರ್ ಅಲ್ಲಿ ನೋಡಿ, ಯಾರಾದ್ರೂ ಒಬ್ಬೊಬ್ರೆ ಇದಾರ, ಎಲ್ಲ ಈ ಫೋಟೋಗಳು ಎಲ್ಲಾನು ನೋಡಿ, ಯಾರಾದ್ರೂ ಒಬ್ಬೊಬ್ರೆ ಇದಾರ. ಒಂದ್ ಲೇಡಿ ವ್ಯಾಕ್ಸಿನ್ ಹಾಕಿಸ್ಕೋತಾ ಇರ್ತಾರೆ, ಬೆಳಿಗ್ಗೆ ನೋಡಿದೆ ಫೋಟೋ, ಒಂದ್ ಲೇಡಿ ವ್ಯಾಕ್ಸಿನ್ ಹಾಕಿಸ್ಕೋತಾ ಇದ್ರೆ ಅವರ ಹಿಂದ್ಗಡೆ 10 ಜನ ನಿಂತಿದ್ದಾರೆ ಫೋಟೋಗೆ. ಅಂದ್ರೆ 10 ಜನ ಡಿಸ್ಟೆನ್ಸ್ ಏನು ಇದ್ ಮಾಡಿಲ್ಲ, ಅವರು ಸೋಷಿಯಲ್ ಡಿಸ್ಟೆನ್ಸಿಂಗ್ ಅಲ್ಲಿ ಏನಿಲ್ಲ. ಈ ತರ ಆಗ್ತಾ ಬಂದ್ರೆ ಕೋವಿಡ್ ಹೇಗ್ ಕಡಿಮೆ ಆಗುತ್ತೆ? ನೋಡಿ ಈ ಫೋಟೋ, ಇಲ್ಲಿ ನೋಡಿ, ಒಂದ್ ಲೇಡಿ ವ್ಯಾಕ್ಸಿನ್ ಹಾಕಿಸ್ಕೋತಾ ಇದಾರ, ಇವ್ರ ಬ್ಯಾಕ್ ಗ್ರೌಂಡ್ ಅಲ್ಲಿ ನೋಡಿ ಇಷ್ಟು ಜನಕ್ಕೆ ಏನಕ್ಕೆ ನಿಂತಿದ್ದಾರೆ. ಈಗ ವ್ಯಾಕ್ಸಿನ್ ಹಾಕ್ಸ್ಕೊಳಕ್ ಅಷ್ಟು ಜನ ಬೇಕಾ ಹಿಂದೆ?
ಇದೇ ಗೌರ್ಮೆಂಟ್ ಅಲ್ಲಿ ಎಷ್ಟೋ ಜನ ಇವರೆಲ್ಲ ಗೌರ್ಮೆಂಟ್ ಅಫಿಷಿಯಲ್ಸ್ ಅನ್ಸುತ್ತೆ, ಇವರೆಲ್ಲ ಮಾತಾಡೋದು ಹೇಗಂತಾರೆ ಜನರಿಂದಾನೇ ಸ್ಪ್ರೆಡ್ ಆಗೋದು ಹಾಗೆ ಹೇಗೆ ಅಂತ. ಎಷ್ಟೋ ಜನ ಇದ್ರ ಮಾಡ್ತಾ ಇದ್ದಾರೆ, ಗೌರ್ಮೆಂಟ್ ಅಫಿಷಿಯಲ್ಸ್ ಅದನ್ನ ದಾನ ಮಾಡ್ತೀವಿ, ಇದನ್ನ ದಾನ ಮಾಡ್ತೀವಿ, ಗೌರ್ಮೆಂಟ್ ಅಲ್ಲಿರುವಂತಹ ಕೆಲವೊಂದು ಸ್ಕೀಮ್ಸ್ಗಳನ್ನ ನಾವು ಎಸ್ಟಾಬ್ಲಿಷ್ ಮಾಡ್ತಾ ಇದೀವಿ ಅಂತ ಹೇಳಿ ಇದ್ರ ಇರ್ರೆಸ್ಪಾನ್ಸಿಬಲ್ ಆಗಿ ಬಿಹೇವ್ ಮಾಡ್ತಿದ್ದಾರೆ. ಆ ಫೋಟೋಸ್ ನೀವು ಕ್ಲಿಯರ್ ಆಗಿ ನೋಡಿದ್ರೆ ಎಷ್ಟೋ ಜನ ಮಾಸ್ಕ್ ನ ಇಲ್ಲಿಗೆ ಹಾಕೊಂಡಿರ್ತಾರೆ, ಯಾಕೆ ಪ್ಯಾಂಟ್ ನೆತ್ತಿ ತಲೆಗೆ ಹಾಕೊಳ್ಳಿ, ಶರ್ಟ್ ನೆತ್ತಿ ಕಾಲ್ಗೆ ಹಾಕೊಳ್ಳಿ. ಸೊ ಈ ತರ ಎಲ್ಲ ತುಂಬಾ ವಿಷಯಗಳು ನಡೀತಾ ಇದೆಲ್ಲ, ನೋಡ್ತಾ ಇರುವಾಗ ಇರಿಟೇಟ್ ಆಗುತ್ತೆ. ಯಾಕಂತ ಹೇಳಿದ್ರೆ ಎಲ್ಲರಿಗೂ ಫ್ಯಾಮಿಲಿ ಇದೆ, ಎಲ್ಲರಿಗೂ ಭಯ ಆಗುತ್ತೆ, ಯಾವನೋ ಒಬ್ಬ ಮಾಡೋ ತಪ್ಪಿಂದ ನಮ್ ನಮ್ ಫ್ಯಾಮಿಲಿಗಳಿಗೆ ತೊಂದರೆ ಆಗುತ್ತೆ. ಈ ಒಂದು ಪ್ರಿಡಿಕ್ಷನ್ ಏನು ಅಂತ ಹೇಳಿದ್ರೆ, ನಾ ಸ್ಟಾರ್ಟಿಂಗ್ ಅಲ್ಲಿ ಹೇಳ್ದಂಗೆ ಮೂರನೇ ಒಂದು ಪ್ರಿಡಿಕ್ಷನ್ ಏನು ಅಂತ ಹೇಳಿದ್ರೆ, ಈಗಾಗಲೇ ಮಹಾರಾಷ್ಟ್ರದಲ್ಲಿ 10,000 ಮಕ್ಕಳುಗಳಿಗೆ ಸ್ಪ್ರೆಡ್ ಆಗೋಗಿದೆ ವೈರಸ್, 10,000 ಮಕ್ಕಳುಗಳಿಗೆ ಸ್ಪ್ರೆಡ್ ಆಗಕ್ ಸ್ಟಾರ್ಟ್ ಆಗೋಗಿದೆ. ಅದು ಅಲ್ಲದೆ ಈಗ ಮೈಸೂರಲ್ಲಿ ಮಕ್ಕಳುಗಳಿಗೆ ವ್ಯಾಕ್ಸಿನ್ ತಯಾರಿ ಮಾಡೋಕೆ ಶುರು ಮಾಡ್ಕೊಳ್ಳೋಕೆ ಒಂದು ಪ್ಲಾನ್ ನ ಪ್ರಿಪೇರ್ ಮಾಡಿದ್ದಾರೆ. ಇನ್ನುವೆ ಚಿಕ್ಕ ಮಕ್ಕಳುಗಳಿಗೆ ಅಂದ್ರೆ 18 ವಯಸ್ಸಕ್ಕಿಂತ ಕಡಿಮೆ ಇರುವಂತ ಮಕ್ಕಳಿಗೆ ಯಾವುದೇ ಒಂದು ಒಂದು ವ್ಯಾಕ್ಸಿನ್ ಆಗಿರಬಹುದು ಏನು ಬಂದಿಲ್ಲ. ಸೊ ದಯವಿಟ್ಟು ಒಂದು ಹುಷಾರಾಗಿರ್ಬೇಕಾಗಿರುವಂತ ಒಂದು ಜವಾಬ್ದಾರಿಯಲ್ಲಿ ನಾವೆಲ್ಲರೂ ಇದ್ದೀವಿ. ಇಲ್ಲ ಅಂತ ಹೇಳಿದ್ರೆ ಮೂರನೇ ವೇವ್ ಹೇಗಿರುತ್ತೆ ಅಂತ ಹೇಳಿದ್ರೆ, ಒಬ್ಬೊಬ್ರು ಮನೆಯಲ್ಲೂ ಒಬ್ಬೊಬ್ರು ವ್ಯಕ್ತಿ ಸಾಯುವಂತ ಒಂದು ಸ್ಟೇಜ್ಗೆ ಬರುತ್ತೆ. ಈಗ ನಿಮ್ಮ ಮನೇಲಿ ಒಂದು 5-6 ಜನ ಇದಾರೆ ಅಂದ್ರೆ ಎಲ್ಲಾರು ಕೊನೆದಾಗ ನೋಡ್ಕೋಬಿಡಿ, ಯಾಕಂದ್ರೆ ಮೂರನೇ ವೇವ್ ಬಂದ್ರೆ ಯಾರೋ ಒಬ್ರು ಹೋಗ್ಬೇಕಾಗುತ್ತೆ, ಆ ಸಿಚುವೇಶನ್ ಬಂದು ನಿಂತೋಗ್ಬಿಡುತ್ತೆ. ಸದ್ಯಕ್ಕೆ ಇನ್ನು ಗಾಳಿಯಲ್ಲಿ ಸ್ಪ್ರೆಡ್ ಆಗ್ತಾ ಇಲ್ಲ, ಅಷ್ಟು ಜನ ನಮ್ಮ ಇಂಡಿಯಾದಲ್ಲಿ ಇರುವಂತ ಪಾಪ್ಯುಲೇಷನ್ ಅಷ್ಟಕ್ಕೂ ಈಕ್ವಲ್ ಆಗಿ ಸ್ಪ್ರೆಡ್ ಆಗೋಯ್ತು ಅಂತ ಹೇಳಿದ್ರೆ ವೈರಸ್ ನೆಕ್ಸ್ಟ್ ಗಾಳಿಯಲ್ಲಿ ಸ್ಪ್ರೆಡ್ ಆಗಕ್ ಸ್ಟಾರ್ಟ್ ಆಗುತ್ತೆ. ಗಾಳಿಯಲ್ಲಿ ಸ್ಪ್ರೆಡ್ ಆಯ್ತು ಅಂತ ಹೇಳಿದ್ರೆ ಕತೆ ಮುಗೀತು, ಮನೆಯೊಳಗಿದ್ರು ಬರಕ್ ಸ್ಟಾರ್ಟ್ ಆಗುತ್ತೆ. ಸೊ ಆ ಒಂದು ಇದನ್ನ ಯಾರು ತಡೆಯೋದಿಕ್ಕಾಗಲ್ಲ. ಆದಷ್ಟು ಗೌರ್ಮೆಂಟ್ ಮಾಡ್ತಾ ಇರುವಂತ ರೂಲ್ಸ್ ಮತ್ತೆ ಪ್ರೋಟೋಕಾಲ್ಸ್ ನ ಫಾಲೋ ಮಾಡಿ ದಯವಿಟ್ಟು. ನೀವು ಯಾರಾದ್ರೂ ಆಗಿರಿ, ನೀವು ಎಂತ ಗೌರ್ಮೆಂಟ್ ಅಫಿಷಿಯಲ್ಸ್ ಅರು ಆಗಿರಿ, ದಯವಿಟ್ಟು ಫಾಲೋ ಮಾಡಿ. ಈ ತರ ನಾವು ಗೌರ್ಮೆಂಟ್ ಇಂದ ಅಕ್ಕಿ ಕೊಡಕ್ ಹೋಗ್ತೀವಿ, ಅದ್ ಕೊಡಕ್ ಹೋಗ್ತೀವಿ ಅಂತ ಹೇಳಿ ಕೊಡಕ್ ಹೋದ್ರೆ ಒಂದ್ ಒಬ್ಬಿ ಒಂದ್ ಒಬ್ರು ಇಬ್ರು ಹೋಗಿ ಅದನ್ ಬಿಟ್ಟು ಒಂದ್ 10 ಜನ ಹೋಗೋದು, ಅದನ್ನ ಕೊಡ 10 ಜನ ಫೋಟೋ ಬೇರೆ, ಕೊಡುವಂತ ಒಂದ್ ಮೂಟೆ ಅಕ್ಕಿಗೆ 10 ಜನ ಫೋಟೋ ಬೇರೆ ನಿಂತ್ಕೊಂಡು ತಗೋತಾರೆ. ಸೊ ಇದೆಲ್ಲ ತುಂಬಾ ಸಿಲ್ಲಿ ಆಗಿತ್ತು ನಾವು ನೋಡುವಾಗ. ಸೊ ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ ಕಮೆಂಟ್ ಅಲ್ಲಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡ್ತೀನಿ. ಅಂಟಿಲ್ ದೆನ್, ಸೈನಿಂಗ್ ಆಫ್, ದಿಸ್ ಇಸ್ ಹರೀಶ್, ಬಾಯ್.